Hello students, BA 5th semester history paper 1 class ge ella vidyarthigalige swagata. So I welcome all the students of BA 5th sem history for paper 1 session. Ige ille paper 1 nalli hindina class nalli navu Baksar kadanada bagge vishaya nortta iddu. We were discussing about the war of Baksar. Hege Plassey kadana ondu nirnayaka kadanavagittu, Baksar kadana kuda aadhunika Bharata itihasadalli ondu dodda nirnayaka kadanavagide. It's one of the most historic battle of India, Baksar. Idakke karanagalu enidu nodidivi. We have seen here the causes. Adaralli mukhyavagi navu nodutivi Mir Qasim ಮತ್ತು ಅವನ ಮಿತ್ರರಾದಂತ ಸುಜಾಉದ್ದೌಲಾ ಔದದ ನವಾಬ ಹಾಗೂ ಶಹಾ ಆಲಂ ಮೊಘಲ ಚಕ್ರವರ್ತಿ ಎರಡನೇ ಶಹಾ ಆಲಂ ಇವರು ಕೂಡಿ ಎಲ್ಲರೂ ಈ ಒಂದು ಒಕ್ಕೂಟವನ್ನು ಮಾಡಿ ಬ್ರಿಟಿಷರ ವಿರುದ್ಧ ಯುದ್ಧ ಆಡಲು ಸಿದ್ಧರಾಗಿದ್ದರು. ಸೊ ಮಿರ್ ಕಾಸಿಂ ಆ್ಯಂಡ್ ಹಿಸ್ ಅಲೈಸ್ ಸುಜಾಉದ್ದೌಲಾದ ನವಾಬ್ ಆಫ್ ಅವದ್ ಆ್ಯಂಡ್ ಶಹಾ ಆಲಂ ದ ಸೆಕೆಂಡ್ ದ ಮೊಘಲ್ ಎಂಪರರ್ ದೇ ಹ್ಯಾಡ್ ಫಾರ್ಮ್ಡ್ ಎ ಕಾನ್ಫೆಡರೇಷನ್ ಆ್ಯಂಡ್ ದೇ ಹ್ಯಾಡ್ prepared for a war against the British. Britishers kuda yuddha aadalu avaru siddharagidru. And Britishers were not just watchers. Britishers also started the preparation. Innondu kade Britishers kuda yenu ee vanda alle taalena tegikollilla athva sumne irilla. Avaru kuda tamma yuddhakke tamma rakshanege ee vanda siddhate prarambha maadidru. So we find here both were on the verge of the war. ಈಗಿಬ್ಬರು ಅಲ್ಲಿ ಯುದ್ಧದ ಈ ಒಂದು ಯಾವುದೇ ಸಂದರ್ಭದಲ್ಲಿ ಯುದ್ಧ ಈ ಒಂದು ನಡೆಯುವಂತ ಒಂದು ಸಂಭವ ಇತ್ತು. ಸೊ ಅಟ್ ದಟ್ ಟೈಮ್ ದ ಬೆಂಗಾಲ್ ಗವರ್ನರ್ ಆಸ್ ಯು ನೋ ದಟ್ ವಾಸ್ ವ್ಯಾನ್ಸಿಟ್ ಟ್ರಾಟ್. ಆಗ ಬಂಗಾಲದ ಗವರ್ನರ್ ವ್ಯಾನ್ಸಿಟ್ ಟ್ರಾಟ್ ಆಗಿದ್ದ 1762-65. ವ್ಯಾನ್ಸಿಟ್ ಟ್ರಾಟ್ ಬಂಗಾಲದ ಈ ಒಂದು ಗವರ್ನರ್ ಆಗಿದ್ದ. ಸೊ ಈ ವಾಸ್ ದಿ ಗವರ್ನರ್ ಆಫ್ ಬೆಂಗಾಲ್ ವಾನ್ಸ್ ಹೇರ್ ವ್ಯಾನ್ಸಿಟ್ ಟ್ರಾಟ್ 1762-65. ಇವನ ಕಾಲದಲ್ಲಿ ಈ ಯುದ್ಧ ಜರುಗಿತ್ತು. ಡ್ಯೂರಿಂಗ್ ಹಿಸ್ ಪೀರಿಯಡ್ ದ ವಾರ್ ಹ್ಯಾಸ್ ಟೇಕನ್ ಪ್ಲೇಸ್ ದ ಬ್ಯಾಟಲ್ ಆಫ್ ಬಕ್ಸಾರ್. ಬಕ್ಸಾರ್ ಹೇಳಿದ್ದೇನೆ ನಿಮಗೆ, ಇದು ಅಲ್ಲಿ ಬಿಹಾರದಲ್ಲಿ ಬರುವಂಥ ಒಂದು ಸ್ಥಳವಾಗಿದೆ. ಇಟ್ಸ್ ಎ ಪ್ಲೇಸ್ ಇನ್ ಬಿಹಾರ್ ವೇರ್ ದಿಸ್ ಬ್ಯಾಟಲ್ ಹ್ಯಾಸ್ ಟೇಕನ್ ಪ್ಲೇಸ್. ದ ಬ್ಯಾಟಲ್ ಈಸ್ ಗಿವನ್ ದ ನೇಮ್ ಆಸ್ ಬಕ್ಸಾರ್ ಬಿಕಾಸ್ ದಟ್ ಈಸ್ ದ ಪ್ಲೇಸ್ ವೇರ್ ಇಟ್ ವಾಸ್ ಫಾಟ್. ಆ ಯುದ್ಧ ನಡೆದಂಥ ಸ್ಥಳ ಏನಿದೆ ಅದಕ್ಕೆ ಆ ಒಂದು ಇಲ್ಲೇಸ್ ಈ ಕದನಕ್ಕೆ ಅದೇ ಹೆಸರು ಬಂದಿದೆ, ಬಕ್ಸಾರ್ ಕದನ ಅಂತೇಳಿ. ಸೊ ದಿಸ್ ಬ್ಯಾಟಲ್ ಹಿಯರ್ ಮೇನ್ಲಿ ದ ಕ್ಲಾಶಸ್ ಟುಕ್ ಬಿಟ್ವೀನ್ ದ ಇಂಡಿಯನ್ ಕಾನ್ಫೆಡರೇಷನ್ ಆ್ಯಂಡ್ ದ ಬ್ರಿಟಿಷ್ ಆನ್ ಅಕ್ಟೋಬರ್ 22nd 1764. ಸೊ ದಿಸ್ ವಾಸ್ ದ ಡೇಟ್ ವೆನ್ the clash took place between the Indian Confederation and the British Army. British Sainya matto Bharatada okkutada nadave ee vanda yuddha prarambhavagitto October 22 1764. October 22nd 1764 was the day of the war. So on this day the war broke out. Indian Confederation, as you know that it was comprising of Sujaudaula, ಶಹಾ ಆಲಂ ದ ಸೆಕೆಂಡ್ ಆ್ಯಂಡ್ ಮೀರ್ ಕಾಸಿಂ. ಈ ಮೂರು ಜನ ಭಾರತದ ಒಕ್ಕೂಟದಲ್ಲಿದ್ದರು. ಮೀರ್ ಕಾಸಿಂ ಇದ್ದ, ಅವನ ಮಿತ್ರನಾಗಿ ಸುಜಾಉದ್ದೌಲಾ ಹಾಗೂ ಮೊಘಲ ಚಕ್ರವರ್ತಿಯಾದ ಎರಡನೇ ಶಹಾ ಆಲಂ, ಇವರು ಕೂಡಿ ಭಾರತದ ಒಕ್ಕೂಟ ಅಲ್ಲಿ ನಾವು ನೋಡಿದ್ವಿ. ಆ್ಯಂಡ್ ದ ಬ್ರಿಟಿಷರ್ಸ್ ವೇರ್ ಲೆಡ್ ಬೈ ಯರ್ ನಮ್ಮ ಕರ್ನಲ್ ಹೆಕ್ಟರ್ ಮುನ್ರೋ. ಹೆಕ್ಟರ್ ಮುನ್ರೋ ವಾಸ್ ದಿ ಕಮಾಂಡರ್ ಇನ್ ಚೀಫ್ ಆಫ್ ದ ಬ್ರಿಟಿಷ್ ಆರ್ಮಿ. ಬ್ರಿಟಿಷ್ ಸೈನ್ಯದ ಸೇನಾಧಿಪತಿ ಕರ್ನಲ್ ಹೆಕ್ಟರ್ ಮುನ್ರೋ ಆಗಿದ್ದ. ಹೀ ಲೆಡ್ ದ ಬ್ರಿಟಿಷ್ ಆರ್ಮಿ ಇನ್ ದ ಬ್ಯಾಟಲ್ ಆಫ್ ಬಕ್ಸಾರ್. ಬಕ್ಸಾರ್ ಕದನದಲ್ಲಿ ಬ್ರಿಟಿಷ್ ಸೈನ್ಯದ ನೇತೃತ್ವವನ್ನು ವಹಿಸಿಕೊಂಡವನು ಹೆಕ್ಟರ್ ಮುನ್ರೋ ಆಗಿದ್ದ. ಸೊ ದಿಸ್ ವಾಸ್ ಹೌ ಮೇನ್ಲಿ ದ ವಾರ್ ಸ್ಟಾರ್ಟೆಡ್ ಆನ್ ಅಕ್ಟೋಬರ್ 22nd. ಅಕ್ಟೋಬರ್ 22 1764 ಯುದ್ಧ ಪ್ರಾರಂಭ ಆಗಿದ್ದು. As I told you here in my previous class that Shaha Alam the second had made a secret alliance with the British. It was not
here mainly the willingly that he had joined the confederation. Avana tanna ichcheyinda okkutanna serikondilla ee vishaya rahasyavagi Britishalli igagale sahanam tilisida. Which shows his intention here to keep away from the war. Ee yuddhadinda dura ulidukolluvudu avana uddeshavagittu. He did not wanted to interfere in that the war matters. That was the intention that was shown by Shah Alam the second by having the secret alliance with the British. British are kuda rahasyavagi ivanna charche maadi tanna ivanna vichara yenide adana avana spashta maadiddanu British alli. So he had already made it clear. So Britishers did not have the fear of Shah Alam the second. Erane Shah Alam inde yenu bhaya irilla avaru. They never had the fear of Shah Alam the second nor the Mughal army. So now Hector Munro concentrated on Shujauddaula and Mir Jafar. That's all, Mir Qasim. Mir Qasim matto ile Shujauddaula. Yura mele yivandu Britisher gamana. Hector Munro yura mele gamana vannita. So he kept here the eye on these two. On one hand it was Mir Qasim and another hand it was Shujauddaula. So it is mainly the records mentioned. The Indian Confederation which was there, it had an army of nearly 40,000. Nalavattu savira sainika iruvanta ondu sainya itto ee Bharatada okkutada kade. Which had mainly Mir Qasim, Shujauddaula and Shah Alam II's army combined together. So it was ranging around about 40,000. But however, the British army was very less in number. It was it was mentioned as 8 to 10,000. Yentrinda 10,000 varigo sainya itta anta helta. But it was efficiently led by Hector Munro. Adre Hector Munro idana bahala samarthavagi sainyada netrutvavannu vahisikondaru. And at the dawn of the October 22nd, Surya Udayadondige October 22, the war started. Yuddha prarambhavaitu. Hardly it was in 3 hours the result was out. Kevala 3 tasadalle kevala 3 tasadalle ee vanda yuddha parinamavannu toritu. Just in 3 hours it gave that particularly the result there. We find Shujauddaula army was defeated and he surrendered to the British. Shujauddaula yuddhadalli sothu British age sharanagala. Mir Qasim escaped and he led a life of a nomadic till 1777. 1777 varigu yuddhadalli sotha nantara Mir Qasim ondu alimari jeevana nadesidu. Staladinda stalakke ivanu hokta alli alimari jeevanavannu nadesidu. 1777 ralli avana maranavayitu. 1777 he died. Shah Alam the second also here became they subordinate to the British. Erane Shah Alam kuda Britisharige kai keligina ee onda vyakti aga. He became subordinate. So like this we find almost here by afternoon October 22nd the war had concluded. October 22 madhyana hottige naavu nodtivi aa yuddha igagale koni aagittu. And the Indian Confederation was defeated. Bharatada okkuta alli koni aagittu. So this is how here Hector Munro here led the army very efficiently and suppressed the Indian Confederation and brought the victory to the British in the Battle of Buxar. ee reetiyagi samarthavagi netrutvavannu vahisikondu Hector Munro Bharatada okkutada sainyavannu solisi Britisharige vijayavannu tandukottadu. He brought the victory here to the British in the Battle of Buxar. Buxar kadanadalli. So this aspect you have to write in the course of this war. ಇದುವರೆಗೂ ಏನು ವಿಷಯ ಹೇಳಿದ್ದೇನೆ ಈ ಬಕ್ಸಾರ್ ಕದನದ ಗತಿಯಲ್ಲಿ ಅದನ್ನು ಹೇಳಬೇಕು. ಯು ಶುಡ್ ಟೆಲ್ ಇಟ್ ಇನ್ ದ ಮೀನ್ ಇನ್ ದ ಕೋರ್ಸ್ ಆಫ್ ದ ವಾರ್. ಯುದ್ಧದ ಗತಿ ಏನಿತ್ತು ಅಲ್ಲಿ ಬರುವಂತಹ ಕೆಲವು ಪ್ರಧಾನ ವಿಷಯಗಳು ಏನಾಗಿತ್ತು ಅದನ್ನು ಇಲ್ಲಿ ನೀವು ತಿಳಿಸಬೇಕು. ದಿಸ್ ಇಸ್ ಹೌ ದ ವಾರ್ ಎಂಡೆಡ್ ಹಿಯರ್ ವಿತ್ ದ ಡಿಫೀಟ್ ಆಫ್ ದ ಇಂಡಿಯನ್ ಕಾನ್ಫೆಡರೇಷನ್. ನಾವು ಲಾಸ್ಟ್ಲಿ ವಿ ಹ್ಯಾವ್ ಟು ಸಿ ವಾಟ್ ವರ್ ದ ರಿಸಲ್ಟ್ಸ್ ಆಫ್ ದಿಸ್ ವಾರ್. ಈ ಯುದ್ಧದ ಪರಿಣಾಮಗಳಿಗೆ ನಾನು ಇದನ್ನು ನಾವು ಇಲ್ಲಿ ನೋಡಬೇಕು. ದಿಸ್ ಇಸ್ ವಾಟ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ದ ರಿಸಲ್ಟ್ಸ್ ಆಫ್ ದ ವಾರ್. ಸೊ ವಾಟ್ ವೇರ್ ದ ಇಂಪಾರ್ಟೆಂಟ್ ರಿಸಲ್ಟ್ಸ್ ಆಫ್ ದಿಸ್ ವಾರ್. ದ ರಿಸಲ್ಟ್ಸ್ ಆಫ್ ದಿಸ್ ವಾರ್ ವೇರ್ ದ ಫಸ್ಟ್ ರಿಸಲ್ಟ್ ವಾಸ್ ಮಿರ್ ಜಾಫರ್ ವಾಸ್ ಬ್ರಾಟ್ ಬ್ಯಾಕ್ ಆಸ್ ದಿ ನವಾಬ್ ಆಫ್ ಬೆಂಗಾಲ್. ಯುದ್ಧ ಆದ ನಂತರ
ಮೀರ್ ಕಾಸಿಂ ಪಲಾಯನ ಆದ ನಂತರ ಬ್ರಿಟಿಷರು ಮೀರ್ ಜಾಫರ್ನನ್ನು ಮತ್ತೆ ಇಲ್ಲಿ ಬಂಗಾಲದ ನವಾಬನಾಗಿ ಈ ಒಂದು ನೇಮಕಾತಿ ಮಾಡಿತು. ದಟ್ ವಾಸ್ ವಾಟ್ ವಿ ಸಿ. ಮೀರ್ ಜಾಫರ್ ವಾಸ್ ಬ್ರಾಟ್ ಬ್ಯಾಕ್ ಆಸ್ ದಿ ನವಾಬ್ ಆಫ್ ಬೆಂಗಾಲ್. ದಿಸ್ ಇಸ್ ದ ಫಸ್ಟ್ ಇಂಪಾರ್ಟೆಂಟ್ ರಿಸಲ್ಟ್. ಇದು ಬಹಳ ಮುಖ್ಯವಾದದ್ದು, ಒಂದೇ ಪರಿಣಾಮ. ಸೆಕೆಂಡ್ಲಿ, ನಾವು ಮೀರ್ ಜಾಫರ್ ನೋ ಡೌಟ್ ರಿಮೈಂಡ್ ಹಿಯರ್ ಆಸ್ ಎ ಹಿಯರ್ ದಿ ವ್ಯಾಸಲ್ ಟು ದ ಬ್ರಿಟಿಷ್. ಮೀರ್ ಜಾಫರ್ ಏನಿದ್ದ, ಇವನು ಯಾವಾಗಲೂ ಬ್ರಿಟಿಷರಿಗೆ ಬದ್ಧವಾಗಿ ಉಳಿದುಕೊಂಡ. ಈ ರಿಮೈಂಡ್ ಆಸ್ ಎ ವ್ಯಾಸಲ್, ಆರ್ ಈ ರಿಮೈಂಡ್ ಹಿಯರ್ ಲಾಯಲ್ ಟು ದ ಬ್ರಿಟಿಷ್. ಅಪಾರ್ಟ್ ಫ್ರಮ್ ದ್ಯಾಟ್, ಸುಜಾವುದ್ದೌಲ ದ ನವಾಬ್ ಆಫ್ ಔದ್ ಆಲ್ಸೋ ಶೋಡ್ ಹಿಸ್ ಲಾಯಲಿಟಿ ಟುವರ್ಡ್ಸ್ ದ ಬ್ರಿಟಿಷ್. ಕೇವಲ ಮೀರ್ ಜಾಫರ್ ಅಲ್ಲದೆ ಈಗ ಔದದ ನವಾಬ್ ಸುಜಾವುದ್ದೌಲನು ಕೂಡ ನಾವು ನೋಡ್ತೀವಿ ಇಲ್ಲಿ ಬ್ರಿಟಿಷರಿಗೆ ಈ ಒಂದು ಬದ್ಧವಾಗಿದ್ದ. ಅಂಡ್ ಶಾ ಆಲಂ ದ ಸೆಕೆಂಡ್ ಆಲ್ಸೋ ಡೆವಲಪ್ ದ ಫ್ರೆಂಡ್ಲಿ ರಿಲೇಷನ್ ವಿತ್ ದ ಬ್ರಿಟಿಷ್. ಎರಡನೇ ಶಾ ಆಲಂನು ಕೂಡ ಬ್ರಿಟಿಷರ ಕೂಡ ಒಳ್ಳೆ ಸಂಬಂಧವನ್ನು ಬೆಳೆಸಿಕೊಂಡದ್ದು. ಸೊ ವಾಟ್ ವಿ ಫೈಂಡ್, ಬ್ರಿಟಿಷರ್ಸ್ ಯರ್ ಗ್ಲೋರಿ ಪ್ರೆಸ್ಟೀಜ್ ನೇಮ್ ವಾಸ್ ಇನ್ ಹಿಯರ್ ಎನ್ಹ್ಯಾನ್ಸ್ಡ್ ಬೈ ದಿಸ್ ವಾರ್. ಈ ಯುದ್ಧದ ಮುಖಾಂತರ ನಾವು ನೋಡ್ತೀವಿ ಬ್ರಿಟಿಷರ ಪ್ರತಿಷ್ಠೆ, ಗೌರವ, ಹೆಸರು ಇದನ್ನು ಹೆಚ್ಚಿಸಲಾಯಿತು. ನೌ ದೇ ಪವರ್ ನಾಟ್ ಓನ್ಲಿ ವಾಸ್ ಕನ್ಫೈನ್ಡ್ ಟು ಬೆಂಗಾಲ್ ಬಟ್ ಇಟ್ ಎಕ್ಸ್ಟೆಂಡೆಡ್ ಟು ದ ಗ್ಯಾಂಜೆಟಿಕ್ ಪ್ಲೇನ್ ಯರ್ ಮೇನ್ಲಿ ದ ಮೊಘಲ್ ಎಂಪರರ್ ಆಸ್ ವೆಲ್ ಆಸ್ ದಿ ಔದ್ ನವಾಬ್ ವೇರ್ ಹಿಸ್ ದೇರ್ ಸಬಾರ್ಡಿನೇಟ್ಸ್ ದೇವರ್ ಆಟ್ ಹಿಸ್ ದ ಮರ್ಸಿ ಆಫ್ ದ ಬ್ರಿಟಿಷ್. ಈ ರೀತಿಯಾಗಿ ನಾವು ನೋಡ್ತೀವಿ ಇಲ್ಲಿ ಬ್ರಿಟಿಷರ ಕೇವಲ ಬಂಗಾಲಕ್ಕೆ ಮಾತ್ರ ಅವರ ಅಧಿಕಾರ ಸೀಮಿತವಾಗಿರಲಿಲ್ಲ, ಈಗ ಗಂಗಾಬೈಲ ಪ್ರದೇಶಕ್ಕೆ ಕೂಡ ಅವರ ಅಧಿಕಾರ ವಿಸ್ತಾರವಾಯಿತು. ಸೊ ದ ಬಕ್ಸಾರ್ ಬ್ಯಾಟಲ್ ಯರ್ ಪೇವ್ಡ್ ದ ವೇ ಫಾರ್ ದಿ ಎಕ್ಸ್ಪಾನ್ಷನ್ ಆಫ್ ದ ಬ್ರಿಟಿಷ್ ಪವರ್ ಇನ್ ನಾರ್ತ್. ಬಕ್ಸಾರ್ ಕದನದ ಮೂಲಕ ಬ್ರಿಟಿಷರ ಅಧಿಕಾರ ಉತ್ತರ ಭಾರತದಲ್ಲಿ ಕ್ರಮೇಣವಾಗಿ ವಿಸ್ತಾರಗೊಳ್ಳಲು ಪ್ರಾರಂಭವಾಯಿತು. ಇದನ್ನು ಎರಡನೇ ಪರಿಣಾಮವಾಗಿ ನೀವು ಹೇಳಬೇಕು. ದಿಸ್ ಇಸ್ ದ ಸೆಕೆಂಡ್ ಇಂಪಾರ್ಟೆಂಟ್ ರಿಸಲ್ಟ್ ಆಫ್ ವಾಟ್ ಯು ಹ್ಯಾವ್ ಟು ಮೆನ್ಷನ್. ಅಂಡ್ ದ ಥರ್ಡ್ ಇಂಪಾರ್ಟೆಂಟ್ ರಿಸಲ್ಟ್, ಇದರ ಮೂರನೇ ಮುಖ್ಯ ಪರಿಣಾಮವನ್ನು ನಾವು ತೆಗೆದುಕೊಳ್ತೀವಿ. ದ ಥರ್ಡ್ ಒನ್ ವಾಸ್ ದ ವಾರ್ ಆಫ್ ಬಕ್ಸಾರ್ ವಾಸ್ ಕನ್ಕ್ಲೂಡೆಡ್ ಲೇಟರ್ ಇನ್ 1765 ಅಲಹಾಬಾದ್ ಟ್ರೀಟಿ ಬೈ ರಾಬರ್ಟ್ ಕ್ಲೈವ್ ಹೂ ಕೇಮ್ ಫಾರ್ ದ ಸೆಕೆಂಡ್ ಟೈಮ್. 1765 ಅಲಹಾಬಾದ್ ಒಪ್ಪಂದದ ಮೂಲಕ ರಾಬರ್ಟ್ ಕ್ಲೈವ್ ಈ ಯುದ್ಧವನ್ನು ಅಲ್ಲಿ ಕೊನೆಗೊಳಿಸಿತು. ಅದನ್ನು ರಾಬರ್ಟ್ ಕ್ಲೈವ್ನ ಎರಡನೇ ಅವಧಿಯಲ್ಲಿ ನಾವು ನೋಡ್ತೀವಿ. ಬಟ್ ಯು ಹ್ಯಾವ್ ಟು ಮೆನ್ಷನ್ ಹಿಯರ್ ದಿಸ್ ವಾರ್ ವಾಸ್ ಕನ್ಕ್ಲೂಡೆಡ್, ಈ ಯುದ್ಧ ಕೊನೆಯಾಗಿದ್ದು ಯಾವಾಗಂದರೆ ಇಲ್ಲಿ ರಾಬರ್ಟ್ ಕ್ಲೈವ್ ಬಂದ ನಂತರ. ಆಫ್ಟರ್ ಇಮಿಡಿಯೇಟ್ಲಿ ಆಫ್ಟರ್ ದಿಸ್ ವಾರ್ ಅಂಡ್ ಪುಟಿಂಗ್ ಮೀರ್ ಜಾಫರ್ ಆನ್ ದ ಥ್ರೋನ್ ಆಫ್ ಬೆಂಗಾಲ್, ವ್ಯಾನ್ಸಿಟ್ರಾಟ್ ರಿಟರ್ನ್ ಬ್ಯಾಕ್. ವ್ಯಾನ್ಸಿಟ್ರಾಟ್ ಹಿಂದೆ ತಿರುಗಿತ್ತು 1765. ಕೂಡಲೇ ರಾಬರ್ಟ್ ಕ್ಲೈವ್ ಎರಡನೇ ಬಾರಿ ಗವರ್ನರ್ ಆಗಿ ಆಗಮಿಸಿತು. ವಿತ್ ದ ಡಿಪಾರ್ಚರ್ ಆಫ್ ವ್ಯಾನ್ಸಿಟ್ರಾಟ್ ರಾಬರ್ಟ್ ಕ್ಲೈವ್ ಕೇಮ್ ಟು ಬೆಂಗಾಲ್ ಆಸ್ ಅ ಗವರ್ನರ್ ಫಾರ್ ದ ಸೆಕೆಂಡ್ ಟೈಮ್. ಆ್ಯಂಡ್ ಹೀ ಕನ್ಕ್ಲೂಡೆಡ್ ದ ಟ್ರೀಟಿ ಆಫ್ ಅಲಹಾಬಾದ್, ಅಲಹಾಬಾದ್ ಒಪ್ಪಂದ, ವಿಚ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್, ವಿಚ್ ಯರ್ ಗೇವ್ ಎ ಸ್ಟೇಬಲ್ ಫೌಂಡೇಶನ್ ಫಾರ್ ದ ಬ್ರಿಟಿಷ್. ಬ್ರಿಟಿಷರಿಗೆ ಒಂದು ಭದ್ರವಾದ ಬುನಾದಿ ಕೊಟ್ಟದ್ದು ಆ ಒಪ್ಪಂದ. ಆ್ಯಂಡ್ ದಿಸ್ ಟ್ರೀಟಿ ಆಫ್ ಅಲಹಾಬಾದ್ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ಇನ್ ರಾಬರ್ಟ್ ಕ್ಲೈವ್ಸ್ ಅಚೀವ್ಮೆಂಟ್ ಇನ್ ದ ಸೆಕೆಂಡ್ ಟರ್ಮ್. ಎರಡನೇ ಅವಧಿಯಲ್ಲಿ ಅವನ ಸಾಧನೆಯಲ್ಲಿ ಅಲಹಾಬಾದ್ ಒಪ್ಪಂದ ವಿಷಯವನ್ನು ಅಲ್ಲಿ ವಿವರವಾಗಿ ನಾವು ನೋಡ್ತೀವಿ. ಸೊ ಹಿಯರ್ ವಾಟ್ ಯು ಹ್ಯಾವ್ ಟು ಮೆನ್ಷನ್, ದ ವಾರ್ ವಾಸ್ ಕನ್ಕ್ಲೂಡೆಡ್ ಬೈ ದ ಟ್ರೀಟಿ ಆಫ್ ಅಲಹಾಬಾದ್ 1765 ಬೈ ರಾಬರ್ಟ್. ದಸ್ ಟು ಕನ್ಕ್ಲೂಡ್ ವಿ ಕ್ಯಾನ್ ಸೇ, ಈ ಬಕ್ಸಾರ್ ಕದನದ ಕೊನೆಯಲ್ಲಿ ನೀವು ಈ ಒಂದು ವಿಷಯ ಹೇಳಬೇಕು. ದಿಸ್ ಇಸ್ ದ ಲಾಸ್ಟ್ ಸೆಂಟೆನ್ಸ್ ಹೌ ಯು ಹ್ಯಾವ್ ಟು ಯೂಸ್ ದಿಸ್ ಒನ್. ದ ಬ್ಯಾಟಲ್ ಆಫ್ ಪ್ಲಾಸಿ ವಿಕ್ಟ್ರಿ ಎಂಡೆಡ್ ಇನ್ ಬಕ್ಸಾರ್. ಪ್ಲಾಸಿ ಕದನದ ವಿಜಯ ಬಕ್ಸಾರದಲ್ಲಿ ಕೊನೆಗೊಂಡಿತು. ಆ್ಯಂಡ್ ಬಕ್ಸಾರ್ ಬ್ಯಾಟಲ್ ಇಸ್ ಟೇಕನ್ ಆಸ್ ದ ರಿಯಲ್ ಫೌಂಡೇಶನ್ ಫಾರ್ ದ ಬ್ರಿಟಿಷ್ ರೂಲ್ ಇನ್ ಇಂಡಿಯಾ. ಭಾರತದಲ್ಲಿ ಬ್ರಿಟಿಷ್ ಆಳಕ್ಕೆ ನಿಜವಾದ ಸ್ಥಾಪನೆ ಈ ಒಂದು ಆಗಿದ್ದು ಬಕ್ಸಾರ್ ಕದನದ ನಂತರ. ಆಫ್ಟರ್ ದ ಬ್ಯಾಟಲ್ ಆಫ್ ಬಕ್ಸಾರ್ ದ ರಿಯಲ್ ಫೌಂಡೇಶನ್ ಆಫ್ ದ ಬ್ರಿಟಿಷ್ ರೂಲ್ ವಾಸ್ ದೇರ್ ಇನ್ ಇಂಡಿಯಾ. ಭಾರತದಲ್ಲಿ ನಿಜವಾದ ಸ್ಥಾಪನೆ ಅಂತ ಹೇಳ್ತೇವೆ, ದ ರಿಯಲ್ ಫೌಂಡೇಶನ್ ವಾಸ್ ಗಿವನ್ ಟು ದ ಬ್ರಿಟಿಷ್ ರೂಲ್ ಆಫ್ಟರ್ ದ ಬ್ಯಾಟಲ್ ಆಫ್ ಬಕ್ಸಾರ್. ಸೊ ಅನದರ್ ಇಂಪಾರ್ಟೆಂಟ್ ಥಿಂಗ್ ವಾಟ್ ವಿ ಕ್ಯಾನ್ ಸೇ, ದಿಸ್ ಬ್ಯಾಟಲ್ ಗೇವ್ ದ ಬ್ರಿಟಿಷರ್ಸ್ ಆನ್ ಅಪರ್ಚುನಿಟಿ ಟು ಎಸ್ಟಾಬ್ಲಿಷ್ ದೆಮ್ಸೆಲ್ಸ್ ಇನ್ ಇಂಡಿಯಾ ಆಸ್ ಎ ಪೊಲಿಟಿಕಲ್ ಪವರ್. ಈ ಯುದ್ಧದ ನಂತರ ಬ್ರಿಟಿಷರಿಗೆ ಒಂದು ಅವಕಾಶ ದೊರಕಿತು ಭಾರತದಲ್ಲಿ ತಮ್ಮ ರಾಜಕೀಯ ಪ್ರಭುತ್ವವನ್ನು ಸ್ಥಾಪಿಸುವುದು. ಹೆನ್ಸ್ ದಿಸ್ ಬ್ಯಾಟಲ್
becomes an historic battle in Indian history. Bharatada charitrayalli ondu aitihasika kadana anta helthivi ile Baksar kadana. This is popularly known as the battle that changed the Indian history. Charitrayanne badalaisidanta samara anta helthivi. It is called as the battle that changed the history of India there. This is how the Baksar battle becomes important. So this is how the answer should be written. And as I told you, this will be asked for 5 marks in your examination. Aidu ankada ee ondu prashne aagi naavu idanna nortivi. It is a 5 marks question from your examination. So prepare this. So this is between 1760 after departure of Clive and his arrival again. Clive na nirgamana mattu avana agamana ee avadiyalli nadadanta ghatane Baksar kadana. Then we are going to take 1765, the second tenure of Clive and his achievements in our next class. Mundina vargadalli Clive na eradane avadiyalli avanu yena sadhane agide aa vishayada bagge illi charche maadutene. So we are concluding this mainly the session here. Thank you.